दर्शन तुगदीपर ಒಬ್ಬ ಆಕ್ಟರ್ ಆಗಿ ಆಕ್ಟರ್ ಆಗಿ ಇರಬೇಕು ಅದನ್ನೆಲ್ಲ ಬಿಟ್ಟು ಅಪ್ಪು ಬಸ್ ದೆತ್ತ ಬಗ್ಗೆ ಎಲ್ಲ ಮಾತಾಡೋಕೆ ನಿಮಗೆ ಏನ್ರಿ ರೈಟ್ಸ್ ಇದೆ ಏನ್ರಿ ರೈಟ್ಸ್ ಇದೆ ಆಕ್ಟರ್ ಆಕ್ಟರ್ ಆಗಿ ಇರಬೇಕು ಆಯ್ತಾ ನೀವು ಅವ್ರ ನೀವು ಮನುಷ್ಯಲ್ವಾ ಯಾಕ್ರಿ ಅವ್ರ ನೇಮಿನಲ್ಲಿ ಬದುಕಬೇಕು ನೀವು ಅಭಿಮಾನ ಇರಲಿ ಅದನ್ನೆಲ್ಲ ಬಿಟ್ಟು ದೆತ್ತ ಬಗ್ಗೆ ಯಾಕೆ ಮಾತಾಡ್ತೀರಾ ಯಾವ ಸೀಮೆ ಏನ್ರಿ ನಿಮ್ದು ಫ್ಯಾನ್ ಬೇಸು ಡಬ್ಬಾ ಡಬ್ಬಾ ಹೇಳ್ತೀನಿ ಯಾಕೆ ಹೇಳಿ ಅಪ್ಪು ಬಸ್ ಸಮಾಧಿ ಹತ್ರ ನಿಮ್ಮ ಫ್ಯಾನ್ಸ್ಗಳು ಬಂದು ಜೈಕಾರ ಹಾಕದ್ರಲ್ಲ ಕ್ರಾಂತಿ ಪ್ರಮೋಷನ್ ಬಗ್ಗೆ ಅದು ತಪ್ಪದು ಅದು ಗೊತ್ತಾಯ್ತಾ ಅದು ಯಾವ ಸಿನಿಮೆ ಅದು ಫ್ಯಾನ್ ಬೇಸ್ ಅಂತಾರೆ ಕಚಡ ಕಚಡ ಅದು ಯಾವ ಕಚಡ ಫ್ಯಾನ್ ಬೇಸ್ ಅದು ನಾನು ನೋಡಿಲ್ವಾ ದೋಫ ನನ್ನ ಮಕ್ಕಳ ಏನು ಆಟಾಡ್ತಾ ಇದ್ದೀರಾ ಇಲ್ಲಿ ಜಾಸ್ತಿ ಆಯಿತು ದರ್ಶನ್ ನಿಮ್ಮದು ಜಾಸ್ತಿ ನಿಮಗೆ ಯಾವುದೇ ರೈಟ್ಸು ಇಲ್ಲ ಆಯ್ತಾ ಅಪ್ಪು ಬಸ್ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಯಾವುದು ರೈಟ್ಸ್ ಡೆತ್ ಬಗ್ಗೆ ಆಯ್ತಾ ಆಕ್ಟರ್ ಆಕ್ಟರ್ ಆಗಿರಬೇಕು ಇಲ್ವಾ ಮುಚ್ಕೊಂಡು ಇದ್ಬೇಕು ಅರ್ಥ ಆಯ್ತಾ ಸೈಡಲ್ಲಿ ಮುಚ್ಕೊಂಡು ಇದ್ಬಿಡ್ಬೇಕು ತಿಳ್ಕೊಂಬಿಡಿ ಒಬ್ಬ ಆ್ಯಕ್ಟರ್ ಆಗಿ ಹೇಗಿರ್ಬೇಕು ಹಾಗೇ ಇರಬೇಕು ಇಲ್ಲ ನವರು ಹೆಂಗೆಲ್ಲ ಆಟಗಳು ಆಟಾಡಬಾರ್ದು ಆಯ್ತಾ ಏನ್ರಿ ನಿಮ್ಮದು ಯಾವಾಗಲೂ ಬರೀ ನಿಮ್ಮದೇ ಜಾಸ್ತಿ ಅವಳು ಇದು ಮಾಡ್ತಾ ಇದ್ದೀರಾ ಮಾತಾಡ್ತೀರಾ ನಿಮ್ಮ ಫ್ಯಾನ್ಸ್ಗಳು ಸರಿ ಇಲ್ಲ ಅದರಲ್ಲಿ ನೀವು ಕೂಡ ಅಪ್ಪು ಬಸ್ ಡೆತ್ ಬಗ್ಗೆ ಎಲ್ಲ ಮಾತಾಡ್ತೀರಲ್ಲ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ ಥೂ ದರಿದ್ರದ ನನ್ನ ಮಗ ನೀನು ಆ್ಯಕ್ಟರ್ ಅಲ್ಲ ನೀನು ವೇಸ್ಟ್ ಬಾಡಿ ವೇಸ್ಟ್ ಬಾಡಿ ನೀನು ಒಬ್ಬ ಆ್ಯಕ್ಟರ್ ಆಗಿ ನೆನೆಸ್ಕೋಬೇಕು ಒಬ್ಬ ವ್ಯಕ್ತಿ ಬಗ್ಗೆ ಆಯ್ತಾ ಮನಸ್ಸಲ್ಲಿರಬೇಕು ಅಭಿಮಾನ ಅಭಿಮಾನ ಮನಸ್ಸಲ್ಲಿರಬೇಕು ಅದನ್ನೆಲ್ಲ ಬಿಟ್ಟು ಅವ್ರ ಡೆತ್ ಬಗ್ಗೆ ಮಾತಾಡ್ತಿರಲ್ಲ ಯಾವ ಸೀಮೆ ಅಂದ್ರೆ ನೀವು ಆ್ಯಕ್ಟರು ಯಾವ ಸೀಮೆ ಅಂದರೆ ಆ್ಯಕ್ಟರು ನನಗೆ ಕೆಟ್ಟಕೋಬ ಬರುತ್ತೆ ನಿಮ್ಮ ಮೇಲೆ ನಮಗೆ ಎಷ್ಟು ಲಿಮಿಟ್ ಇರಬೇಕು ಅಷ್ಟು ಲಿಮಿಟ್ ಇರಬೇಕು ತಿಳ್ಕೊಳ್ಳಿ ಫಸ್ಟು ದರ್ಶನ್ ತೂಗುದೀಪವ್ರೆ ನಮ್ಮ ಮನೆ ದೇವರು ಪುನೀತ್ ರಾಜ್ಕುಮಾರ್ ದರ್ಶನ್ ದರ್ಶನ್ ಅಭಿಮಾನಿಗಳಿಗೆಲ್ಲ ನಮ್ಮ ಬಾಸ್ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ ಇದೇ ಲಾಸ್ಟ್ ವಾರ್ನಿಂಗು ದರ್ಶನ್ ಅವರೇ ನಾವೇ ನಿಮ್ಮ ತಂಟೆಗೆ ಬಂದಿದ್ವಾ ನೀವ್ಯಾಕೆ ನಿಮ್ಮ ತಂಟೆಗೆ ಬರ್ತಿದ್ದೀರಾ ನಿಮ್ಮ ಫ್ಯಾನ್ಸಿಗೆ ಹೇಳ್ತಿರೋ ಇಲ್ವಾ ಅಪ್ಪು ಬಾಸ್ ಹೇಳ್ಕೊಟ್ಟು ಹೋಗಿದ್ದಾರೆ ಕೆಟ್ಟವ್ರಿಗೂ ಒಳ್ಳೇದೇ ಮಾಡಿ ಅಂತ ನೀವು ಹಂಗೆ ಹೇಳ್ಕೊಡಿ ನಿಮ್ಮ ಫ್ಯಾನ್ಸಿಗೆ ನಮ್ಮ ತಂಟೆಗೆ ಬಂದರೆ ಸುಮ್ಮನಿರಲ್ಲ ಅಪ್ಪು ಬಾಸ್ ಇಲ್ಲ ಅಂತ ನೋವಲ್ಲಿದ್ದೀವಿ ನೀವೇನಾದರೂ ನಮ್ಮ ತಂಟೆಗೆ ಬಂದರೆ ಅಪ್ಪು ಬಾಸ್ ಬೇಡ ನಾವು ಸಣ್ಣವರೇ ಸಾಕು ವಾರ್ನಿಂಗ್ ಮಾಡ್ತಾ ಇದ್ದೀವಿ ನಿಮಗೆ ನಿಮ್ಮ ಫ್ಯಾನ್ಸಿಗೆಲ್ಲ ಹೇಳಕ್ಕೆ ಧೈರ್ಯ ಇಲ್ಲಾಂದರೆ ಎಲ್ಲಿಯಾದರೂ ಹೋಗಿ ಉರ್ಲಕ್ಕೇನು ಸಾಯಿರಿ ಅಲ್ಲ ನೀವು ಇನ್ಮೇಲೆ ಗಂಡಸ್ ಕೆಲಸ ಮಾಡೋಕ್ಕಾಗಿ ಹೇಳಿ ನೀವು ಮುಂದೆ ಬಂದು ಮಾತಾಡ್ಬೇಕು ಹಿಂಗೆ ಗಂಡಸ್ ಥರ ಯಾವುದೋ ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ ಡಿ ಪಿ ಹಾಕೊಂಡಲ್ಲ ಹಿಂದೆ ನಿಂತು ಮಾಡೋದು ಮುಂದೆ ಬಂದು ಮಾತಾಡ್ಬೇಕು ಈ ಥರ ವೀಡಿಯೋ ಮಾಡ್ತಿದ್ದೀವಲ್ಲ ನಾವು ಗಂಡಸು ಏಡಿಗಳಲ್ಲ ಫಸ್ಟು ನಿಮ್ಮ ಫ್ಯಾನ್ಸಿಗೆ ಹೇಳ್ರಿ ಇಲ್ಲಾಂದ್ರೆ ಒಂದಿನ ನಿಮ್ಗೆ ಗೊತ್ತಾಗುತ್ತೆ ಏನಂತ ಅದನ್ನು ಹೇಳಿದೆಯಲ್ಲ ಲೈಟ್ ಬಾಯ್ ಕೆಲಸ ಮಾಡಿದ್ದೀನಿ ದೊಡ್ಡ ಮನೇಲಿ ಲೈಟ್ ಬಾಯ್ ಕೆಲಸ ಮಾಡಿದ್ದೀನಿ ಅಂತ ಅದೇ ಥರ ಬದುಕು ನಾ ಮೆಚ್ಚುವಂಥ ಕೆಲಸ ಮಾಡಬೇಕು ಮನೆ ಮುರಿಯುವಂಥ ಕೆಲಸ ಅಲ್ಲ ಮೊದಲನೇದಾಗಿ ನಮ್ಮ ಅಪ್ಪವ್ರನ್ನ ನಮ್ಮ ಮನದಲ್ಲಿ ಸ್ಮರಿಸುತ್ತಾ ನಾವು ಕೊಪ್ಪಳ ಜಿಲ್ಲೆ ಅಪ್ಪು ಅಭಿಮಾನಿಗಳು ಇವಾಗ ದರ್ಶನ್ ಅವರು ಮಾತಾಡಿದ್ದಾರೆ ಅಪ್ಪವ್ರಿಗೆ ಹಿಂಗೆ ಹಂಗೆ ಅಂತೇಳಿ ನೋಡಿ ಅವ್ರಿಗೆ ಅಪ್ಪು ಅಭಿಮಾನಿಗಳು ಯಾವಾಗಲೂ ಅವ್ರಿಗೆ ಕರ್ನಾಟಕ ಜನತೆ ಅವರಿಂದ ಇತ್ತು ಅಪ್ಪು ಅಭಿಮಾನಿಗಳ ಬಗ್ಗೆ ಇವಾಗ ಸತ್ತವರು ದೇವರಿದ್ದಾಗೆ ದೇವ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ ಇವಾಗ ಈ ಥರ ಅಪ್ಪವ್ರ ಬಗ್ಗೆ ಮಾತಾಡಿದರೆ ಕ್ರಾಂತಿ ಮೂವಿ ರಿಲೀಸ್ ಆಗೋದು ಅನುಮಾನ ಕರ್ನಾಟಕದಲ್ಲಿ ರಿಲೀಸ್ ಆಗೋದು ನಾವು ಬಿಡೋದಿಲ್ಲ ಕ್ರಾಂತಿ ಚಿತ್ರಗಳನ್ನು ಬಿಡುಗಡೆ ಮಾಡೋಕೆ ನಾವು ಅಪ್ಪು ಅಭಿಮಾನಿಗಳು ಅವಕಾಶ ಕೊಡೋದಿಲ್ಲ ಕೊಟ್ಟು ನಾವು ನಮಗೇನು ಅಪ್ಪು ಸರ್ ಏನು ಮಾತಾಡಿದ್ದಾನೆ ಅದು ಕೆಮ್ಮೆ ಕಿಲೋಮೀಟರ್ ನಾವು ಬಿಡೋದಿಲ್ಲ ಇದು ಕೆಮ್ಮೆ ಕಿಲೋಮೀಟರ್ ನಾವು ಉಗ್ರೆ ಹೋರಾಟ ಮಾಡ್ತೀವಿ ಮುಂದೆ ನಮ್ಗೆ ಎಚ್ಚರಿಕೆ ಇರಲಿ ಅಂತ ನಾವು ಭಾವಿಸ್ತೀವಿ ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕು ಅಪ್ಪು ಉಡುಗೊರೆ ಸಂಘದ ಯಲಬುರ್ಗ ಮಾತಾಡ್ತಾ ಇದ್ದೀವಿ ಅವ್ರಿಗೆ ಸ್ವಲ್ಪ ಈ ಕಿವಿ ಬಿಟ್ಲು ಅಂತೇಳಿ ನಾವು ಮಾತಾಡ್ತಾ ಇದ್ವಿ ದೊಡ್ಡ ಮನೆ ಅವರು ದೊಡ್ಡ ಮನೆಯೇ ಅವ್ನು ಈ ರೇಂಜ್ ಯಾರೂ ಆಗಲ್ಲ ಅವ್ನು ಈಗೀಗ ಅವನ್ನ ಬರೀ ಬಿಡಪ್ಪ ನನ್ನ ಮಗ ಅವನು ದರ್ಶನ ಎಲ್ಲರಿಗೂ ನಮಸ್ಕಾರ ಡಿ ಬಾಸ್ ಫ್ಯಾನ್ ಪೇಜ್ ಅದು ಒಳಗೊಂದು ಮೆಸೇಜ್ ಬಂದಿತ್ತು ಅದೇನಂದರೆ ಅಪ್ಪು ಬಾಸ್ ಬಗ್ಗೆ ಮಾತಾಡಿರೋದು ನಾವು ಒಂದಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಬಾಸ್ ಬಗ್ಗೆ ಮಾತಾಡೋಕ್ಕೆ ನಿಮಗೆ ಅರ್ಹತೆ ಇಲ್ಲ ಆಮೇಲೆ ನಿಮ್ಮ ಕಡೆಯಲ್ಲಿ ನಾವು ಯಾವತ್ತೂ ಏನು ಮಾತಾಡಿಲ್ಲ ನಮ್ಮ ಬಾಸ್ ಕಡೆಯಿಂದ ನಮ್ಮ ಬಾಸ್ ಫ್ಯಾನ್ಸ್ ಕಡೆಯಿಂದ ಯಾವತ್ತೂ ಏನು ಮಾತಾಡಿಲ್ಲ ನಾನು ಹೊಸಪೇಟೆ ಅಭಿಮಾನಿ ಅಪ್ಪು ಹುಡುಗರ ಕಡೆಯಿಂದ ಮಾತಾಡೋಕತ್ತಿದ್ದು ಸ್ವಲ್ಪ ನಾವು ಹೇಳೋದು ಕೇಳ್ರಿ ನಿನ್ನ ಗಂಡ ಮಗನೇ ಆಗಿದ್ದರೆ ನಿನ್ನ ಗಂಡ ಮಗನೇ ಆಗಿದ್ದರೆ ಹೊಸಪೇಟೆಗೆ ಬಾ
ಇಲ್ಲಾಂದ್ರೆ ನೀನಿರೋ ಅಡ್ರೆಸ್ ಹೇಳು, ನಾವು ಅಲ್ಲಿಗೆ ಬರ್ಬೋದು, ಬಂದೇ ಬರ್ತೀವಿ. ಇಲ್ಲ ನೀನು ಫೋಟೋ ಹಾಕ್ಬಿಟ್ಟು ನೀನು ಅಪ್ಲೋಡ್ ಮಾಡ್ಕೊ ಈ ಥರ ಮೆಸೇಜ್ಗಳು ಎಲ್ಲನು ಅದು ಇದು ಅಂತ ಕೆಟ್ಟ ಕೆಟ್ಟದಾಗ ಮೆಸೇಜ್ಗಳು ಮಾಡೋದು ಅದೆಲ್ಲ ಏನಾಯ್ತಲ್ಲ ಅದೆಲ್ಲ ನೀನೇ ಬೇಕಿದ್ರೆ ನೀನು ಫೋಟೋ ಅಪ್ಲೋಡ್ ಮಾಡಿ ಮಾಡು. ಯಾಕಂದರೆ ದರ್ಶನ್ ಸರ್ ದರ್ಶನ್ ಕೂಡ ಇದಾರ, ಅವ್ರ ಅಭಿಮಾನಿಗಳು ಕೂಡ ನಿನ್ನೊಬ್ಬನಲ್ಲಿ ಸಹ ಎಲ್ಲ ಅಭಿಮಾನಿಗಳ ಹೆಸರುಗಳು ಕೇಳ್ತೈತಿ. ನಾನು ಹೇಳಕತ್ತಿದ್ದು ಒಂದೇ, ನೀನೇನಂದರೆ ದಮ್ಮಿದ್ರೆ ತಾಕತ್ ಅಂತ ಇದ್ರೆ ಬಾ ಹೊಸಪೇಟೆಗಿಲ್ಲ, ನೀನು ಅಡ್ರೆಸ್ ಕೊಡು, ನಾನೊಬ್ಬನೇ ಬರ್ತೀನಿ. ನೀನು ಎಷ್ಟನ ಜನ ಸೈನಿಕ ಸೇರಿಸು, ನಾನೊಬ್ಬನೇ ಬರ್ತೀನಿ. ಸತ್ರು ಬಾತ್ಸಲ್ಯಗೆ ಬದುಕಿದ್ರೆ ನನ್ನ ಬಾತ್ಸಲ್ಯಗೆ ಬದುಕ್ತೀನಿ ನಾನು. ನಮ್ಮ ಮನೆಯವರಿಗಾಗಲಿ ನಮ್ಮ ಅಪ್ಪು ಬಾಸಿಗಾಗಲಿ ದೇವ್ರಂತನೇ ಕಾಣೋದು. ಇವಾಗ್ಲೂ ಹೇಳ್ತೀನಿ ನಮ್ಮ ದೇವ್ರ ಹೆಸರು, ಇವಾಗ್ಲೂ ದರ್ಶನ್ ಸರ್ ಕೂಡ ಇದಕ್ಕಿಂತ ಮುಂಚೆ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಹೇಳಿದ್ದು ಏನಂದರೆ, ಫಿಲಮ್ ಲಾಂಚಲ್ಲಿ ವಜ್ರೇಶ್ವರಿ ಕಂಬೈನ್ಸಿಂದ ನಾನು ಕ್ಯಾಮ್ರಾಮ್ಯಾನ್ ಆಗಿಬಿಟ್ಟು ಬಂದಿದ್ದೀನಿ ಅಂತ. ಹಾಗೆ ಇನ್ನೊಂದು ಮಾತು ಕೂಡ ಅವರು ರೆಸಾರ್ಟ್ನಲ್ಲಿ ಹೇಳಿದ್ದು, ಅವರೆಲ್ಲ ಬೇರ್ಗಳಾದ್ರೆ ನಾವು ಮರಗಳ ಥರ ಗಿಡಗಳ ಥರ ಅಂತ. ಅವ್ರನ್ನ ಹೇಳಲು ನೀವು ಇಡ್ರಿ, ನೀವು ಮಾಡೋ ಅಭ್ಯಾಸಗಳಿಗೆ ಕೆಟ್ಟ ಚಟಗಳಿಗೆ ಅವ್ರ ಹೆಸರು ಕೆಡ್ಸೋದು ಮಾಡೋಕೆ ಹೋಗ್ಬೇಡ್ರಿ. ಯಾಕಂದರೆ ದರ್ಶನ್ ನಿನಗೂ ಒಂದು ಮಾತು ಹೇಳ್ತಾ ಇದ್ದೀನಿ ಕೇಳು ಆಯಿತಾ, ನಮ್ಮ ಭಾಷೆನ ಅಪ್ಪು ಸಾರನ್ನ ಇಟ್ಕೊಂಡು ಲವ್ ನೀನು ಸತ್ತಾಗ, ನೀನು ಸತ್ತಾಗ ನಾಲ್ಕು ಜನ ಬರ್ತಾರಾ ಇಲ್ಲ ಅಂತ ನೋಡು ಆಯಿತಾ. ನಮ್ಮ ಭಾಷೆ ಸತ್ತಾಗ ನಮ್ಮನ್ನು 35 ಲಕ್ಷ ಜನ ಬಂದಿದ್ರು ಆಯಿತಾ, ನೀನೇನು ಮಾಡ್ತಾ ಇದೀಯಾ ಇವಾಗ? ನಮ್ಮ ಭಾಷೆ ಹೆಸರು ಹೇಳ್ಕೊಂಡು ನೀನು ಬೆಳೆ ಬೆಳೆಸ್ಕೊಳಕ್ಕೆ ಹೋಗ್ತಾ ಇದೀಯಾ. ನಾನು ಬದುಕಿದ್ದಾಗ ಇಷ್ಟು ತೋರಿಸ್ಬಿಟ್ಟಿದ್ದಾರೆ, ಪುನೀತ್ ರಾಜ್ಕುಮಾರ್ ಸತ್ತಾಗ ಮಾತ್ರ ನೋಡಿದ್ದೆ ಅಂತ ಹೇಳ್ತಾ ಇದೀಯಾ. ಅಲ್ಲೇ ಒಂದು ಮಾತು ಹೇಳ್ತಾ ಕೇಳು ಆಯಿತಾ, ತಾಕತ್ತಿದ್ರೆ ನಮ್ಮ ನಿಮ್ಮ ಫ್ಯಾನ್ಸ್ಗಳಿಗೆ ಹೇಳು, ನಮ್ಮನ್ನು ನಾವು ಯಾವತ್ತೂ ನಿಮ್ಮ ಬಗ್ಗೆ ನಾವು ಮಾತಾಡಿಲ್ಲ, ಅಪ್ಪು ಫ್ಯಾನ್ಸ್ ಆಗಲಿ ರಾಜವಂಶ ಫ್ಯಾನ್ ಆಗಲಿ. ಆದ್ರೂ ಬಿಟ್ಟು ಈ ಥರ ಎಲ್ಲ ತಲೆ ಹಿಡ್ಕೋ ಕೆಲಸಗಳು ಮಾಡ್ತಾ ಇದ್ರಲ್ಲ, ಚಾಲೆಂಜ್ ಆಯಿತಾ, ನಿಮಗೊಂದು ಚಾಲೆಂಜ್ ಕೊಡ್ತೀನಿ ಆಯಿತಾ. ತಾಕತ್ತಿದ್ರೆ ನಮ್ಮನ್ನು ಗಂಡಸಾದ್ರೆ ನಿಮ್ಮ ಅಭಿಮಾನಿಗಳು ನಮ್ಮನ್ನು ಫಸ್ಟ್ ಫೋಟೋ ಹಾಕ್ಕೊಂಡು ನಮ್ಮನ್ನು ಪೇಜ್ಗಳಲ್ಲಿ ಮೆಸೇಜ್ ಮಾಡಲಿ ಆಯಿತಾ. ಅದು ಅಪ್ಪನ ಹುಟ್ಟಿದವರು ಆಯಿತಾ, ಇದು ವಾರ್ನಿಂಗು ಆಯಿತಾ. ನಾಳೆ ಕೊಡ್ತೀವಿ ಕೆಲಸ ನಿನಗೆ. ಕರ್ನಾಟಕದಲ್ಲಿ ಹೆಸರಾಗಿರ್ತಕ್ಕಂಥ ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಕಿರಿಯ ಪುತ್ರ ಪುನೀತ್ ರಾಜ್ಕುಮಾರ್ ನೋಡಿ, ನಮ್ಮ ಇಡೀ ದೇಶದಲ್ಲೇ ಯಾರು ಮಾಡಲಾರ್ದ ಒಂದು ಸಾಧನೆ ಮಾಡಿದ್ದಾರೆ, ಯಾರು ಮಾಡಲಾರ್ದ ಒಂದು ಸಾಧನೆ ಮಾಡಿದ್ದಾರೆ. ಇವತ್ತು ಅವರವರಲ್ಲಿ ಗೊಂದಲ ಆಗಿರ್ಬೋದು, ಇದು ತಪ್ಪು ಯಾರು ಹೇಳಿದಾರೋ ನನಗೆ, ನಾನು ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ, ನಾನು ಒಬ್ಬ ಮಾಧ್ಯಮದಿಂದ ನಾನು ಹೇಳ್ತಾ ಇದ್ದೀನಿ. ಅಪ್ಪು ಅಂದರೆ ಬಾಲ್ಯ ನಟ ನೋಡಿ, ಚಿಕ್ಕ ಬಾಲಕ ಇದ್ದಾಗ ಮಹಾರಾಷ್ಟ್ರ ಪ್ರಶಸ್ತಿ ವಿಜೇತ ಅವರು, ಅವ್ರ ಬಗ್ಗೆ ಯಾರು ಹೆಸರು ಹೇಳ್ಕೊಡ್ದು ನೋಡಿ, ಏನಾದರೂ ಅಪ್ಪು ಬಗ್ಗೆ ಏನಾದರೂ ಕೆಟ್ಟದಾಗಿ ಏನಾದರೂ ಬಿಹೇವ್ ಮಾಡಿದರೆ, ಕೆಟ್ಟದಾಗಿ ಏನಾದರೂ ನೋಡಿದರೆ, ನಾವು ಕರ್ನಾಟಕ ರಾಜ್ಯದ ಜನತೆ ಮತ್ತು ಹೊಸಪೇಟೆ ಜನಾಂಗ ಮೊದಲೇ ಅವ್ರ ಬಗ್ಗೆ ಇರ್ತೈತಿ. ನಾನು ನೋಡಿ ಮಾಡಿದ ಡೆಮಾಕ್ರೆಸಿ, ಡೆಮಾಕ್ರೆಸಿ ಇದ ಬೈ ದ ಪೀಪಲ್ ಫಾರ್ ದ ಪೀಪಲ್ ಆಫ್ ದ ಪೀಪಲ್. ನಾವು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವ ಸರ್ಕಾರದ ವ್ಯವಸ್ಥೆ ಒಂದು ಪ್ರಜಾಪ್ರಭುತ್ವ ನೋಡಿ. ಈ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಅಪ್ಪುಬಾಸ್ ಬಗ್ಗೆ ಏನಾದರೂ ಕೆಟ್ಟದಾಗಿ ಇವತ್ತು ಯಾವ ನಮ್ಮ ಚಲನಚಿತ್ರ ನಟರಂಗದಲ್ಲಿ ನಟಿಯರಾಗಲಿ ನಟರಾಗಲಿ ಯಾರು ಕೆಟ್ಟದಾಗಿ ಅವ್ರ ಬಗ್ಗೆ ದೂರು ಕೊಡೋಕೆ ಹೋಗ್ಬೇಡಿ. ನಾನು ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಮೊನ್ನೆ ಮತದಾರ ಬಂಧುಗಳೇ ನಾನೇನು ರಾಜಕೀಯದಲ್ಲಿ ನಿಂತಿಲ್ಲ ನೋಡಿ. ಅಪ್ಪು ಬಗ್ಗೆ ಏನಾದರೂ ತಪ್ಪು ರೀತಿಯಲ್ಲಿ ನಡೆದ್ರೆ ಒಳ್ಳೇದಾಗಲ್ಲ ನೋಡಿ. ಇದು ಸ್ಟೇಟಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಾವು ಧರಣಿಯನ್ನು ನಡೆಸೋದು ಮಾತ್ರ ಖಚಿತ ನೋಡಿ. ಅವ್ರು ಏನೋ ಮಾತಾಡಲಿ, ಅವ್ರ ಮನೆಗೆ ಅವರು ಅಪ್ಪು ಬಾಸವ್ರ ಬಗ್ಗೆ ಯಾರು ಮಾತಾಡಬಹುದು